ಆಳ್ವಾಸ್ ನಗೀಸಿರಿಗೆ ಮತ್ತೆ ಸ್ವಾಗತ. ಮಕ್ಕಳನ್ನ ಮಲಗಿಸೋಕೆ ಅಮ್ಮಂದಿರು ಇನ್ ಮುಂದೆ ಹಾಡಿಗಾಗಿ ಯೋಚನೆ ಮಾಡೋದೇ ಬೇಡ. ಯಾಕಂದ್ರೆ ಕೃಷ್ಣೇಗೌಡರು ಒಂದು ಹೊಸ ಲಾಲಿ ಹಾಡನ್ನ ಸಿದ್ಧ ಮಾಡಿದ್ದಾರೆ, ಬನ್ನಿ ಕೇಳೋಣ. ಈಗ ಹೊಸ ದೇವತೆಗಳು ಬಂದಿದ್ದಾರೆ, ಅವರು ಹೊಸ ಭಕ್ತರು ಹೊಸ ಭಜನೆ ಮಾಡಿದ್ರೆ ಹೆಂಗಿರುತ್ತೆ? ಐಶ್ವರ್ಯ ರೈ ಫೋಟೋ ಇಟ್ಕೊಂಡು ಯಾರು ಭಜನೆ ಮಾಡಿದ್ರೆ ಅವ್ನು ಹೆಂಗ್ ಭಜನೆ ಮಾಡ್ತಾನೆ? ಇದನ್ನ ಹಾಡಿದ್ರು. ಐಶ್ವರ್ಯ ರೈಮಿನಿ ವಸ್ತ್ರ ವಿರಾಜಿನಿ ಬೇಗ್ ಮದ್ವೆ ಆದ್ರೆ ನಿನ್ಗೇನಾಗತ್ತೆ? ಜಯ ಜಯ ಹೇ ಅಭಿಷೇಕನ ಅರಗಿಣಿ ಸುಮ್ಕೆ ಮುಂದೂಡ್ತಿದ್ರೆ ವಯಸ್ಸಾಗತ್ತೆ? ಧನವತಿ ಹೇಮತಿ ಸ್ವಾಸ್ಥ್ಯ ವಿನಾಶಿನಿ ಸುಮ್ಕೆ ನಮ್ಮ ಹುಡುಗರ ತಲೆ ಕೆಡುತ್ತೆ? ಜಯ ಜಯ ಯುವ ಜನ ಸ್ವಪ್ನ ವಿಹಾರಿಣಿ ಸಲ್ಮಾನ್ ವಿವೇಕ್ ಜೊತೆ ಏನ್ ನಿನ್ ಕತೆ? ಭುವನದ ಸುಂದರಿ ಬೆಳ್ಗಿರೋ ನಾಯಿ ಮರಿ ತಪ್ಕೊಂಡು ನಿಂತಿದ್ರೆ ನನ್ಗನ್ಸತ್ತೆ? ಭುವನದ ಸುಂದರಿ ಬೆಳ್ಗಿರೋ ನಾಯಿ ಮರಿ ತಪ್ಕೊಂಡು ನಿಂತಿದ್ರೆ ನನ್ಗನ್ಸುತ್ತೆ? ನಾಯಿ ಮರಿ ಜಾಗದಲ್ಲಿ ನಾವಿದ್ರೆ ಅಂದುಕೊಂಡು ನಾಡಿನ ಜನ ಎಲ್ಲ ಜೊಲ್ ಸುರ್ಸುತ್ತೆ. ಅಲಂಕಾರ ಮಾಡಿಕೊಂಡು ಅಭಿಷೇಕನ್ ಜೊತೆ ನೀನು ಹನುಮಂತರಾಯನ್ ಗೂಡಿಗೋದ್ರೆ ಏನಾಗತ್ತೆ? ಅಲಂಕಾರ ಮಾಡಿಕೊಂಡು ಅಭಿಷೇಕನ್ ಜೊತೆ ನೀನು ಹನುಮಂತರಾಯನ್ ಗೂಡಿಗೋದ್ರೆ ಏನಾಗತ್ತೆ? ಗುಡಿಲಿರೋ ಪೂಜಾರಪ್ಪನ ಕಣ್ಣು ಸ್ವಲ್ಪ ತಂಪಾಗುತ್ತೆ, ಹನುಮಂತಪ್ಪನ ಮೂತಿ ಹಂಗೆ ಕೆಂಪಾಗುತ್ತೆ. ಯಾಕೋ ಏನೋ ನನಗೇನು ಗೊತ್ತು, ಮಲ್ಲಿಕಾ ಶರಾವತ್ತು ಬಟ್ಟೆ ಹಾಕೊಳ್ಳಕ್ಕೆ ಅವಳಿಗೆ ಬೇಜಾರಂತೆ. ಯಾಕೋ ಏನೋ ನನಗೇನು ಗೊತ್ತು, ಮಲ್ಲಿಕಾ ಶರಾವತ್ತು ಬಟ್ಟೆ ಹಾಕೊಳ್ಳಕ್ಕೆ ಅವಳಿಗೆ ಬೇಜಾರಂತೆ. ನೀನೇ ಸ್ವಲ್ಪ ಬುದ್ಧಿ ಹೇಳ, ಅವಳು ಹಿಂಗೆ ಕುಣಿತಾ ಇದ್ರೆ ವಯಸ್ಸಾದವ್ರಿಗೂ ಸುಮ್ಮನೆ ಬುದ್ಧಿ ಕೇಳುತ್ತೆ. ಜಯಲಲಿತಾ ಜಯಪ್ರದ ವೈಜಯಂತಿ ವಿಜಯಶಾಂತಿ ರಾಜಕೀಯ ಕೋದ್ರೆ ಜನ ಜೈ ಎನ್ನತ್ತೆ. ಜಯಲಲಿತಾ ಜಯಪ್ರದ ವೈಜಯಂತಿ ವಿಜಯಶಾಂತಿ ರಾಜಕೀಯ ಕೋದ್ರೆ ಜನ ಜೈ ಎನ್ನತ್ತೆ. ಲಾಲು ಪ್ರಸಾದ್ ಜೊತೆ ರಾಜಕೀಯ ಕೋದ್ರೆ ನೀನು ರಾಬ್ರಿ ದೇವಿಗೂ ಸ್ವಲ್ಪ ರೆಸ್ ಸಿಗುತ್ತೆ. ನಡೆದಾಡೋ ನವಿಲೇನಿ ಗುಂಟಾಗಿ ಬಂದು ನಮ್ ನಗೆ ಹಬ್ಬ ನೋಡ್ಬೇಕು ಅಂತ ಹೇಳ್ತಿದ್ದಂತೆ. ನಡೆದಾಡೋ ನವಿಲೇನಿ ಗುಂಟಾಗಿ ಬಂದು ನಮ್ ನಗೆ ಹಬ್ಬ ನೋಡ್ಬೇಕು ಅಂತ ಹೇಳ್ತಿದ್ದಂತೆ. ಕೇರ್ಫುಲ್ ಆಗಿರು, ಇದು ಕೆಇಬಿ ಗೊತ್ತಾದ್ರೆ ಬೇಕ್ಬೇಕು ಅಂತ ಮಧ್ಯ ಮಧ್ಯ ಕರೆಂಟ್ ಹೋಗುತ್ತೆ. ಕಾಮನ ಬಿಲ್ಲೆ ಕರ್ನಾಟಕ ರಾಜ್ಯದಿ ಬಿಜೆಪಿ ಗೌರ್ಮೆಂಟ್ ನಡೀತಾ ಐತೆ. ಕಾಮನ ಬಿಲ್ಲೆ ಕರ್ನಾಟಕ ರಾಜ್ಯದಿ ಬಿಜೆಪಿ ಗೌರ್ಮೆಂಟ್ ನಡೀತಾ ಐತೆ. ಗೌಡರ ಜೊತೆ ಸೇರಿ ಗೋಲ್ಮಾಲ್ ಮಾಡಿದರೆ ಕಾಂಗ್ರೆಸ್ ನಿನ್ಗೆ ಸಪೋರ್ಟ್ ಮಾಡುತ್ತೆ. ಐಶ್ವರ್ಯ ರೈಮಿನಿ ವಸ್ತ್ರ ವಿರಾಜಿನಿ ಬೇಗ್ ಮದ್ವೆ ಆದ್ರೆ ನಿನ್ಗೇನಾಗತ್ತೆ? ಜಯ ಜಯ ಹೇ ಅಭಿಷೇಕನ ಅರಗಿಣಿ ಸುಮ್ಕೆ ಮುಂದೂಡ್ತಿದ್ರೆ ವಯಸ್ಸಾಗತ್ತೆ. ನಿಸುಮ್ಕೆ ಮುಂದೂಡ್ತಿದ್ರೆ ವಯಸ್ಸಾಗುತ್ತೆ. ನಿಸುಮ್ಕೆ ಮುಂದೂಡ್ತಿದ್ರೆ ವಯಸ್ಸಾಗುತ್ತೆ. ನಾನು ಬೆಂಗಳೂರಿಂದ ಬಳ್ಳಾರಿಗೆ ಹೋಗ್ಬೇಕಾಗಿತ್ತು, ಟ್ರೈನಲ್ಲಿ ಹೋಗ್ಬೇಕಾಗಿತ್ತು. ಸ್ವಲ್ಪ ಲೇಟ್ ಆಗಿತ್ತು, ಓಡೋ ಟ್ರೈನ್ಗೆ ಹತ್ಕೋತಾ ಇದ್ದೆ, ಟ್ರೈನ್ ಆಗಲೇ ಮೂವ್ ಆಗ್ತಾ ಇತ್ತು. ಓಡೋ ಟ್ರೈನ್ಗೆ ಹತ್ಕೊಂಡೆ. ಟ್ರೈನ್ಗೆ ಹತ್ತಿದ ಮೇಲೆ ಅನುಮಾನ ಬಂತು, ಬಳ್ಳಾರಿ ಟ್ರೈನೋ ಬೇರೆ ಯಾವ್ದಾದ್ರು ಟ್ರೈನ್ಗೆ ಹತ್ಬಿಟ್ಟಿದ್ದೀನೋ ಅಂತ. ಅಲ್ಲಾರ ಕೂತಿದ್ರು ಯಜಮಾನ್ರು, ಕೇಳಿದೆ, ನಮಸ್ಕಾರ, ಇದು ಬಳ್ಳಾರಿ ಟ್ರೈನೇ ಅಲ್ವಾ ಅಂತ. ಅವರಂದ್ರು, ಹೋಗೋ ಸುಳಿ ಮಗನ, ಹತ್ತದ ಮ್ಯಾಗೆ ಕೇಳ್ತಾನೆ ಯಾವ ಟ್ರೈನು ಅಂತಿದ್ರು. ನಾನು ಅಂದ್ಕೊಂಡೆ ಇದು ಬಳ್ಳಾರಿದೆ ಟ್ರೈನ್. ಅವ್ರ ಪಕ್ಕದಲ್ಲಿ ಕೂತ್ಕೊಂಡೆ. ಅವ್ರು ಹೇಳಿದೆ, ಯಜಮಾನ್ರೇ ಬೇಜಾರು ಮಾಡ್ಕೋಬೇಡಿ, ನಮ್ಮ ಕಡೆಗೆಲ್ಲ ಮಾತಾಡ್ತಾರೆ, ನೀವು ಉತ್ತರ ಕರ್ನಾಟಕದವರು, ಬಾಯಿ ಬಿಟ್ಟರೆ ಹಿಂಗೆಲ್ಲ ಅಂತೀರಂತಲ್ಲ, ಕೆಟ್ಟ ಕೆಟ್ಟ ಮಾತಾಡ್ತೀರಂತಲ್ಲ, ನಿಜಾನ ಅಂದೆ. ಅವ್ರು ಹೇಳಿದ್ರು, ಯಾವ ಸುಳಿ ಮಗನ್ರಿ ಹಿಂಗೆ ಹೇಳ್ದವ? ನಾನು ಹೇಳಿದೆ, ಬಿಡಿ, ಅದು ಯಾರ್ಯಾರೋ ಮಾತಾಡ್ತಾ ಇದ್ರು, ನಾನು ಸುಮ್ಮನೆ ಕೇಳಿಸ್ಕೊಂಡಿದ್ದೆ ಅಷ್ಟೇ ಅಂದೆ. ಹೇಳೋ ಸುಳಿ ಮಕ್ಳಿಗೆ ಬುದ್ಧಿ ಇಲ್ಲ ಅಂದ್ರೆ ಕೇಳೋ ಸುಳಿ ಮಕ್ಳಿಗೆ ಬುದ್ಧಿ ಬೇಡನ್ರಿ. ಇದ್ದ ಬರೀ ಒಳ್ಳೆ ಮಾತುಗಳೆಲ್ಲ ಯಾರನ್ನಾರು ಬೈಬೋದು, ಬೈಬೋದು. ತೋರಿಸ್ಲಾ? ಹಾ ಬಾಪ, ಪುಣ್ಯಾತ್ಮ, ನಮಸ್ಕಾರ, ದೊಡ್ಡ ಮನುಷ್ಯ. ನಿಮ್ಮಂಥವ್ರು ಒಂದು ಊರಿನಲ್ಲಿ ಒಂದು 10 ಜನ ಇದ್ರೆ ಉದ್ಧಾರ, ಭಾಳ ಒಳ್ಳೆ ಜನ. ಎಲ್ಲಾದರೂ ನಿಮ್ಮಂಥವ್ರು ಇದ್ರೆ ಊರು ಉದ್ಧಾರ ಆಗುತ್ತೆ. ದೊಡ್ಡ ಮನುಷ್ಯ ನೀವು, ಪುಣ್ಯ ಪುರುಷ. ಯಾವ್ದಾರು ಕೆಟ್ಟ ಶಬ್ದ ಇದೆಯಾ ಅಲ್ಲಿ? ಎಲ್ಲ ಒಳ್ಳೆವೆ, ಆದ್ರೆ ಬೈತಾ ಇದ್ದಾನೆ. ಲೋಫರು ನಿನ್ನಂಥವ್ರು ಇದ್ರೆ ಊರು ಉದ್ಧಾರ ಆಗಲ್ಲ ಅಂತ ಬೈತಾನೆ. ಕೆಲವು ಸಲ ಕೆಟ್ಟ ಶಬ್ದ ಇಟ್ಕೊಂಡು ಅವ್ರನ್ನವರೇ ಹೊಗಳ್ಕೊತಿರ್ತಾರೆ. ನೋಡ್ಬೇಕು, ನಮ್ಮ ಮೈಸೂರಲ್ಲಿ ಯಾರೋ ಜಗಳ ಆಡ್ತಾ ಇದ್ರು, ಇವನು ಅವನಿಗೆ ಬೈತಾ ಇದ್ದ, ಲೇ ನನ್ನ ನಾನ್ತವೆಲ್ಲ ನಡೆಯಕ್ಕಿಲ್ಲ, ನಾನು ಶುದ್ಧ ಲೋಪರ್ ನನ್ನ ಮಗ, ನಾನು ತಲೆ ಕೆಟ್ಟರೆ ಹುಚ್ಚನಾಯಿ ನಾನು, ನಿನ್ ನನ್ನ ಸಾವಾಸ ಗೊತ್ತಿಲ್ಲ, ಕಂತ್ರಿನ ಹಿಡ್ದಂಗೆ ನಾನು, ನಾನು ಶುದ್ಧ ಈಡಿಯಟ್ ನನ್ನ ಮಗ, ಇದನ್ನು ಭಾಳ ಅಯೋಗ್ಯ ನಾನು, ತಿಳ್ಕೊ. ಅವನ್ನಲ್ವ ಬೈಬೇಕಾಗಿರೋದು ಇವನು, ನಾನು ಸಾವಾಸ ಗೊತ್ತಿಲ್ಲ, ನಾನು ಭಾಳ ಅಯೋಗ್ಯ ನನ್ನ ಮಗ ಇದ್ದೀನಿ ಅಂತ. ಅವನ ಎದುರುಗಡೆ ಇದ್ನಲ್ಲ, ಅವ್ನಿಗೆ ಇಷ್ಟು ಬರಲ್ಲ, ಅವನು ಇವನು ಹೇಳಿದ್ನೆಲ್ಲ ಡಬಲ್ ಹೇಳ್ಬಿಡೋದು. ನೀನು ಅಯೋಗ್ಯ ಆದರೆ ನಾನು ಡಬಲ್ ಅಯೋಗ್ಯ ಹೋಗಲು ಅಂದ ಅವನು. ಅಂದರೆ 8x2 ಹಾಕ್ಬಿಟ್ರೆ ಮುಗೀತು ನನ್ನ ಜವಾಬ್ದಾರಿ ಅಂತ. ನೋಡೋ, ನನ್ನ
ನನ್ನ ಹತ್ರ ಮಾತಾಡ್ಬೇಡ, ನಾನು ನನ್ನ ಲೋಫರ್ ಇದ್ದೀನಿ, ನಾನು ಡಬಲ್ ಲೋಫರ್ ಅಂದ. ಸಿಟ್ಟಿರ್ತೀನಿ, ಏ ಅಪ್ಪನ ಗುಟ್ಟದ ಮಗ ನಾನು ಅಂದ. ನಾವು ಅಷ್ಟೇ ಡಬಲ್ ಅಪ್ಪನ್. ಸಾಮಾನ್ಯ ಜನ ಕೂಡ ಪ್ರತಿಮೆಗಳನ್ನ ಇಟ್ಕೊಂಡು ಜಗಳ ಆಡ್ತಾರೆ, ಎಲ್ಲ ಆಡ್ತಾರೆ. ಅಂದ್ರೆ ನಮ್ಮ ಮನೆ ಹತ್ರ ಇಬ್ರು ಅತ್ತೆ ಸೊಸೆರಿದ್ರು, ಜಗಳಾಡೋರು. ಸೊಸೆ ಅವ್ರ ಅತ್ತೆನ ಬೈಬೇಕು, ಅತ್ತೆ ಸೊಸೆನ ಬೈಬೇಕು, ಡೈರೆಕ್ಟ್ ಆಗಿ ಬೈತಿರ್ಲಿಲ್ಲ. ಸೊಸೆ ಅವ್ರ ಅತ್ತೆನ ಬೈಬೇಕು, ಇಮೇಜ್ ಇಟ್ಕೊಂಡು ಬೈತಾಳೆ. ಎಷ್ಟು ಚೆನ್ನಾಗಿ ಬೈಯೋಳು ಬುದ್ಧಿವಂತೆ ಸೊಸೆ. ಊರ್ ನಾಯಿಗಳಿಗೆಲ್ಲ ಸಾವು ಬಂತು, ಈ ಹಾಳು ನಾಯಿಗೆ ಬರಲಿಲ್ಲ. ಎಂತೆಂಥವು ಒಳ್ಳೆ ನಾಯಿಗಳೆಲ್ಲ ಸಾಯ್ತವೆ, ಈ ದರಿದ್ರ ನಾಯಿ ಸಾಯಲಿಲ್ಲ. ಏನೋ ಒಂದು ತುತ್ತಾಕ್ತೀವಿ ತಿನ್ಕೊಂಡಲ್ಲಿ ಮೂಲೆಯಲ್ಲಿ ಬಿದ್ದಿರಬೇಕು. ಎಷ್ಟೊತ್ತಲ್ಲೂ ಬೋ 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 ಅಂತ ಬೊಗಳ್ತಾ ಇದ್ರೆ ನನಗೂ ಸಿಟ್ಟತ್ತಿ ಜಾಡಿಸಿ ಎದ್ಗೋದ್ಬಿಟ್ರೆ ಸೊತ್ತೋಯ್ತದೆ ಅಂತ ಅದು ಬೇರೆ ಭಯ. ನನ್ನ ಗಂಡನ ಹೇಳ್ತೀನಿ, ತಗೊಂಡೋಗಿ ಊರಲ್ಲಿ ಬಿಟ್ಬಿಡಿ, ಎಲ್ಲ ತೋಟ ಗಿಟ ಸುತ್ತಾಡ್ಕೊಂಡು ಬಿದ್ದಿರಲಿ ಅಂತ. ಇಲ್ಲಿ ತಂದ್ಬಿಟ್ಕೊಂಡು ಪ್ರಾಣ ತಿಂತಾರೆ, ಯಾಕಾದ್ರೂ ಬದುಕಿದ್ದಾರೋ. ಯಾವ ಯಾವ ಥರ ಒಂದು ದಿವಸ ಮಧ್ಯಾಹ್ನ ಮೇಲೆ ಉದ್ದು ಗುದ್ದ ತೆಗೆದ್ಬಿಟ್ಟು ಊಟ ಕೊಟ್ಟು ಬಂದ್ಬಿಟ್ಟು ಮಂಗಳವಾರ ಮೊಕ ತೊಳ್ಕೊಂಡು ಮನೇಲಿ ಕೂತ್ಬಿಟ್ರೆ ಸಾಕಾಗ್ಬಿಟ್ಟದೆ. ಯಾಕೆ ಬದುಕಿದ್ದವೋ ಇಂಥ ನಾಯಿ. ಆ ಪಟೇಲ್ರ ಮನೆ ಸಾಯಿ ನಾಯಿಗೆ ಸಾವು ಬಂತು, ಈ ನಾಯಿಗೆ ಬರಲಿಲ್ವೇ ಸಾವು? ನಾಯಿಗೆ ಬೈದ್ಲವಳು. ಅವ್ರ ಅತ್ತೆನೂ ಜಾಣೆ, ಅವಳು ಸೊಸೆಗೆ ಬೈಬೇಕು, ಅವಳು ಡೈರೆಕ್ಟಾಗಿ ಬೈರಲ್ಲ. ಅವ್ರ ಮನೇಲಿ ಒಂದು ಬೆಕ್ಕಿರುತ್ತೆ, ಬೆಕ್ಕಿಗೆ ಬೈತಾಳೆ. ತರುವಾಗಲೇ ಬಡ್ಕೊಂಡೆ ನನ್ನ ಮಗನಿಗೆ, ತರಬೇಡ ಇದ ಅಂತ. ಯಾರು ತರದೆ ಬರದೆ ನಿಂತಿತ್ತೇನೆ ಈ ಕಳ್ಳನ ಮಗ ಹೋದ ತಗೊಂಬಂದ ಗತ್ಗೆಟ್ ನನ್ನ ಮಗ. ಆಹಾ ಮಳ್ಳಿ ಅಲ್ಲಲ್ಲ ಹೆಜ್ಜೆ ಹಾಕ ಅಲ್ಲಲ್ಲ ನೋಡು, ಈ ಬಿಂಕ ಬಿನ್ನಾಣ ವಯ್ಯಾರ ನಂತ ನಡಿಯಕ್ಕಿಲ್ಲ. ಸೊಂಟ ತಿರುಗಿಸ್ಬೇಡ, ಸೊಂಟ ಮುರಿದು ಬಿಡ್ತೀನಿ ಸೊಂಟ ತಿರುಗಿಸಿದ್ರೆ ನಂತವ. ಏನ್ ಅನ್ಕೊಬಿಟ್ಟಿದ್ಯಾ ನೀನು, ಸೊಂಟ ತಿರುಗಿಸ್ತೀಯ ನಂತವ? ಅದು ಯಾವ ಮಾಯದಲ್ಲಿ ನೆಗ್ದು ಅದೆಲ್ಲ ಪರಿಚಯ ಗೊತ್ತಾಗೋದಿಲ್ಲ. ನನ್ನ ಮಗನಿಗೆ ಹೇಳಿದೆ ತರಬೇಡ ಅಂತ, ಬೆಳ್ಳಗದೆ ಅಂತ ಒತ್ಕೊಂಡು ಬಂದ ಕಳ್ಳನ ಮಗ. ಈ ಅಮ್ಮನ ಮಗ ಹೊರಗಡೆ ನಿಂತಿರ್ತಾನೆ ಹುಡುಗಿ ಗಂಡ, ಅವನು ಅವ್ರ ಅಮ್ಮಗೂ ಬೈಯಂಗಿಲ್ಲ, ಅವ್ನ ಹೆಂಡತಿಗೂ ಬೈಯಂಗಿಲ್ಲ, ಅವನ ಆ ಕಡೆ ತಿರ್ಕೊಂಡು ಬೈತಾನೆ. ನಮ್ಮ ಮನೇಲಿ ಎರಡು ಯಗಣ ಸೇರ್ಕೊಂಡ್ಬಿಟ್ಟವೆ. ನನ್ನ ಮಗನವು ತಿಂದು ತಿಂದು ಅಂದಿ ಆಗ್ಬಿಟ್ಟು. ನನಗೂ ಏನಿಲ್ಲ, ತಲೆಕೆಟ್ಟರೆ ಯಾವತ್ತಾದ್ರೂ ಒಂದು ದಿವಸ ಸರಿಯಾದೊಂದು ಹಣ್ಣೆ ತಗೊಂಡು ವಾಡದ ಮಲಗಿ ಸೀಚಿಗಳ್ದು ಹಾಕ್ಬಿಡ್ತೀನಿ. ಯಾರು ಕಾರ್ಪೊರೇಷನವರು ಲಾರಿ ಗಿರಿ ತಗೊಂಬಂದು ಎಳ್ಕೊಂಡೋಗಿ ಅದು ನಾಯಿಗೆ ಹಾಕ್ಬಿಡ್ಲಿ, ಸಾಕಾಗಿ ಹೋಗ್ಬಿಟ್ಟಿದೆ ಜೀವನ. ಎಲ್ಲರೂ ಮಾತಾಡ್ತಿದ್ದಾರೆ, ಎಲ್ಲರ ಮಾತಲ್ಲೂ ಅರ್ಥ ಇದೆ, ಆದರೆ ನೇರವಾಗಿ ಯಾವ ಅರ್ಥನೂ ಇಲ್ಲ. ಎಲ್ಲರೂ ಇಮೇಜ್ಗಳನ್ನ ಇಟ್ಕೊಂಡು ಮಾತಾಡ್ತಾರೆ. ಈ ಕಾಲದಲ್ಲೂ ಯಾರಾದರೂ ಹೆಣ್ಮಕ್ಕಳು ಅಕಸ್ಮಾತ್ ಪುರುಸತ್ತಾಗಿದ್ದು ಜೋಗಳ ಆಡ್ತೀವಿ ಅಂದರೆ ಏನಂತ ಆಡ್ತಾರೆ ಅಂತ. ಅತ್ತಿತ್ತ ನೋಡದಿರು, ಔಟ್ಸೈಡು ಬ್ಯಾಡ್ ವೆದರು, ಮಮ್ಮಿ ಹಾಡು ನಲ್ಲಬಿ ಮಲಗು ಬೇಬಿ. ಜೋ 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 ಜೋ. ಅತ್ತಿತ್ತ ನೋಡದಿರು, ಔಟ್ಸೈಡು ಬ್ಯಾಡ್ ವೆದರು, ಮಮ್ಮಿ ಹಾಡು ಲಲ್ಲದಿ ಮಲಗು ಜೋಡಿ. ಜೋ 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 ಜೋ. ಹಾಲು ಅಲರ್ಜಿ ಮಗುವೆ, ಕೋಲಾ ಪೆಪ್ಸಿಯ ಕೊಡುವೆ. ಹಾಲು ಅಲರ್ಜಿ ಮಗುವೆ, ಕೋಲಾ ಪೆಪ್ಸಿಯ ಕೊಡುವೆ. ಕ್ಲಬ್ಬಿಗೋಗಿ ನಾ ಬರುವೆ ಮಲಗಿರು ಮಗುವೆ. ಮಲಗು ಟೆಡ್ಡಿ ಬೇರೆ, ಮಲಗೆಲ್ಲ ಸಾಫ್ಟ್ವೇರ್. ಮಲಗು ಡ್ಯೂಟಿಯ ಮುಗಿಸಿ ಡ್ಯಾಡಿ ಬರುತ್ತಾರೆ. ಮಲಗು ಡ್ಯೂಟಿಯ ಮುಗಿಸಿ ಡ್ಯಾಡಿ ಬರುತ್ತಾರೆ. ಮಲಗು ಡ್ಯೂಟಿಯ ಮುಗಿಸಿ ಡ್ಯಾಡಿ ಬರುತ್ತಾರೆ. ಮಗು ಚಾಡಿ ಹೇಳ್ಬಿಡ್ತಾಳೆ ಅಮ್ಮ, ಅಲ್ಲ ನಿನ್ನ ಡ್ಯಾಡಿ ವೇಸ್ಟ್ ಮಾಡಿ ಓಲ್ಡ್ ಮಾಡೆಲ್ ಕಂಡೆಮ್ ಗಾಡಿ. ನಿನ್ನ ಡ್ಯಾಡಿ ವೇಸ್ಟ್ ಮಾಡಿ ಓಲ್ಡ್ ಮಾಡೆಲ್ ಕಂಡೆಮ್ ಗಾಡಿ. ಬುದ್ಧಿ ಮಾತ್ರ ಬಿಕ್ಕಿಸೀರೋ ಮಲಗೆಲ್ಲ ಹೀರೋ. ಶಾಪಿಂಗಿಗೆ ಹೋಗಿ ಬರುವೆ ಹೈಟೆಕ್ ತೊಟ್ಟಿಲ ತರುವೆ. ಶಾಪಿಂಗಿಗೆ ಹೋಗಿ ಬರುವೆ ಹೈಟೆಕ್ ತೊಟ್ಟಿಲ ತರುವೆ. ಸ್ವಿಚ್ ಹಾಕಿಕೊಂಡು ನೀನೇ ತೂಗೋ ಮಗನೇ. ಸ್ವಿಚ್ ಹಾಕಿಕೊಂಡು ನೀನೇ ತೂಗೋ ಮಗನೇ. ಸ್ವಿಚ್ ಹಾಕಿಕೊಂಡು ನೀನೇ ತೂಗೋ ಮಗನೇ. ಕಾಜಲ್ ಕನಸಲ್ಲಿ ಬಂದು ಕಣ್ಣಿಗೆ ಮುತ್ತಿಡುತ್ತಾಳೆ. ಕಾಜಲ್ ಕನಸಲ್ಲಿ ಬಂದು ಕಣ್ಣಿಗೆ ಮುತ್ತಿಡುತ್ತಾಳೆ. ರಚ್ಚೆ ಹಿಡಿದರೆ ರಮ್ಯಾ ರಮಿಸುತ್ತಾಳೆ. ಸುಷ್ಮಿತಾ ಸೇನ್ ಬಂದು ಸೂಸು ಮಾಡಿಸುತ್ತಾಳೆ. ಐಶ್ವರ್ಯ ರೈ ಜೊತೆಗೆ ಐಸ್ ಪೈಸು. ಐಶ್ವರ್ಯ ರೈ ಜೊತೆಗೆ ಐಸ್ ಪೈಸು. ಐಶ್ವರ್ಯ ರೈ ಜೊತೆಗೆ ಐಸ್ ಪೈಸು. ಮಾತು ಕಲಿ ಬೇಗ ಮಗುವೆ ಮೊಬೈಲ್ ತಂದು ಕೊಡುವೆ. ಮಾತು ಕಲಿ ಬೇಗ ಮಗುವೆ ಮೊಬೈಲ್ ತಂದು ಕೊಡುವೆ. ಸ್ಕೂಲು ಸೇರೋ ಮೊದಲೇ ಕಂಪ್ಯೂಟರ್. ದುಡ್ಡು ಗಿಡ್ಡು ಇಲ್ದಿದ್ರೇನು ಸಿಕ್ಕುತ್ತಿದೆ ಬ್ಯಾಂಕ್ ಲೋನು. ಹೈ ಲೆವಲ್ಲೆ ನಾವೂನು ತಾಚು ಚಿನ್ನು. ಹೈ ಲೆವಲ್ಲೆ ನಾವೂನು
ಅತ್ತ ನೋಡದಿರು ಔಟ್ ಸೈಡು ಬ್ಯಾಡ್ ವೆದರು ಮಮ್ಮಿ ಹಾಡು ಲಲ್ಲದಿ ಮಲಗು ಬೇಬಿ ಜೋ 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 ಜೋ. ಈಗ ಒಂದು ವಿರಾಮ, ನಂತರ ರಿಚರ್ಡ್ ಲೂಯಿಸ್ ಅವರ ಹಾಸ್ಯಭರಿತ ಮಾತುಗಳನ್ನು ಕೇಳೋಣ.